ಚಾನಲ್. ರೋಡಲ್ಲಿ ಬರ್ತಾ ಇದ್ದೀನಿ, ಅದಕ್ಕೆ ಆ ಕಡೆ ಕಡೆ ಗಾಡಿ ನೋಡ್ತಾ ಇರೋದು. ಜಯಂತನ್ ಬರ್ತಡೇ ಇದೆ ನಾಳೆ, ಆದರೆ ನಾಳೆ ವೀಕೆಂಡ್ ಕರ್ಫ್ಯೂ ಇದೆಯಲ್ಲ, ಅದಕ್ಕೆ ಏನು ತೊಗೊಳಕ್ಕಾಗಲ್ಲ ಅಂತ ಇವತ್ತೇ ತೊಗೊಂಡಿದ್ದೀನಿ. ನಿಮಗೆ ಗೊತ್ತವನ್ನ ಎಷ್ಟು ಚೇಷ್ಟೆ ಅಂತ, ನಾನು ಎಲ್ಲಿಟ್ಟರು ಕಂಡಿಡಿತಾನೆ ಅಂತಾನೆ. ಸ್ಪೆಷಲ್ ವಿಷಯ ಏನಂದರೆ ಅವ್ನ ಜೊತೆ ಬಂದಿದ್ದ, ಹೆಂಗೋ ಮಾಡಿ ಹೋಗು ಮನೆಗೆ ಹೋಗು ಮನೆಗೆ ಅಂತ ಕಳಿಸಿ ನಾನು ತೊಗೊಂಡು ಬರ್ತಾ ಇದ್ದೀನಿ. ಅಂಥ ಸ್ಪೆಷಲ್ ಏನೂ ಇಲ್ಲ, ಬಲೂನ್ಸು, ಚಿಕ್ಕದೆರಡು ಗಿಫ್ಟು ಅಷ್ಟೇ, ಇನ್ನೇನು ತೊಗೊಂಡಿಲ್ಲ. ಕೇಕ್ ಆರ್ಡ್ರ್ ಮಾಡಿದ್ದೀನಿ, ಬೇಕ್ರಿ ಗೊತ್ತಿರೋರೆ ನಾಳೆ ಕೊಡ್ತಾರೆ. ಸಾರಿ ವಿಡಿಯೋ ಪಾಸ್ ಮಾಡಿದ್ದೀನಿ, ಕಾಂಟಿ ಒಂಥರ ನೋಡ್ತೀರ ಅದಕ್ಕೆ ಪಾಸ್ ಮಾಡಿಬಿಟ್ಟೆ. ಸೊ ಯಾ, ಇವಾಗ ಮನೆಗೆ ಹೋಗ್ತಾಯಿದ್ದೀನಿ. ಆದರೆ ಅವನಿಗೆ ಗೊತ್ತಾಗಬಾರ್ದು ನಾನು ಏನು ತೊಗೊಂಡಿದ್ದೀನಿ ಅಂತ, ಅದೇ ಒಂದು ತಲೆನೋವು ಹೇಗಿಡೋದು ಅಂತ ನೋಡೋಣ. ಈಗ ಹೋಗಿದ ತಕ್ಷಣ ಅಮ್ಮಂಗೆ ಹೇಳ್ತೀನಿ, ಆದರೆ ಅವನು ಒಂದು ಕಡೆ ಇರೋನಲ್ಲ ನಂಗೆ ಗೊತ್ತು. ಓಕೆ, ಮನೆಯಲ್ಲಿ ಸಿಗ್ತೀನಿ, ಬಾಯ್. ಮನೆಗೆ ಬಂದೆ ಗಾಯಿ, ಸಿಗ್ತಾನೆ ಬಂದೆ. ಅವನೊಂದು ಕಣ್ಣು ಮುಚ್ಚಿಸಿ ಹಿಡಿಸೋ ಅಷ್ಟೊತ್ತಿಗೆ ಪ್ರಾಣ ಹೋಗ್ಬಿಡ್ತು. ಹಿಂದೆ ನೋಡ್ಕೊಂಡು ಮಾಡಬೇಕು, ಯಾವಾಗ ಹಿಂದೆ ಬರ್ತಾನೆ ಹೇಳೋಕ್ಕಾಗಲ್ಲ. ಇವತ್ತೊಂದು ಸ್ಪೆಷಲ್ ಏನಾಯಿತು ಗೊತ್ತಾ, ಓ ಮೈ ಗಾಡ್, ನಾವು ಇವತ್ತು ಬೇಕರಿ ಹೋಗಿದ್ವಾ ಕೇಕ್ ಆರ್ಡ್ರ್ ಮಾಡೋಕ್ಕೆ, ಹೋಗಿದ್ವಾ ಸ್ವೀಟಿ. ಏನಾಯಿತು ಗೊತ್ತಾ, ಇವನು ಹಿಂದೆನೇ ಬಂದಿದ್ದನ್ನು ನಾವು ನೋಡೇ ಇಲ್ಲ. ಜಸ್ಟ್ ಮಿಸ್ಸಲಿ ಕೇಕ್ ಹೇಳೋ ಅಷ್ಟೊತ್ತಿಗೆ ಇವನು ಬಂದ್ಬಿಟ್ಟ. ಜಸ್ಟಲ್ಲಿ ತುಂಬ ಚೆನ್ನಾಗಿದ್ದೀವಿ. ಏನಾನು ಸ್ವಲ್ಪ ಗಿಡಗಳು ತೊಗೊಂಡಿದ್ದೀನಿ, ನಿಮ್ಗೆ ತೋರಿಸ್ತೀನಿ ಆಯಿತಾ. ಸ್ವೀಟಿಗಂತೂ ತುಂಬ ಇಷ್ಟ ಆದ ಬಂದು ತೋರಿಸ್ತೀನಿ. ಇದೇನು ಶೋ ಪ್ಲ್ಯಾಂಟ್ ಅಂತಾರೆ, ನಂಗೆ ಅಷ್ಟು ನಾಲೆಡ್ಜ್ ಇಲ್ಲ ಗಿಡಗಳ ಬಗ್ಗೆ. ಇದು ಕನಕಾಂಬ್ರ, ಯೆಲ್ಲೋ ಕಲರ್ ಬರುತ್ತೆ, ಬಟನ್ ರೋಸ್, ತುಂಬೆ ಹೂವು, ಆಮೇಲೆ ತುಳಸಿ, ದಿಸ್ ಇಸ್ ರೆಡ್ ರೋಸ್, ವಿಳ್ಯದೆಲೆ, ಶಾಮಂತಿಗೆ ಯೆಲ್ಲೋ, ಶಾಮಂತಿಗೆ ಪಿಂಕ್ ಮತ್ತು ವೈಟ್ ಶೇಡೆಡ್, ಇದು ವಾಟ್ ಇಸ್ ಇಟ್ ಡೇರೆ ಹೂವು, ಡೇರೆ ಹೂವು. ಆಮೇಲೆ ಇದು ಬಂದು ಯೆಲ್ಲೋ ರೋಸ್, ಈ ಡಬಲ್ ಶೇಡೆಡ್ ರೋಸ್. ಆಮೇಲೆ ಇದು ಯೆಲ್ಲೋ, ಆ್ಯಕ್ಚುಲಿ ಎರಡಿದೆ, ಇದೊಂದು ವೈಟ್ ಯೆಲ್ಲೋ ಅಲ್ಲ, ಅದು ಕಾಕಡ ಹೂವು. ಚೆನ್ನಾಗಿದೆ ಅಲ್ಲ, ಫಸ್ಟ್ ಬಿಟ್ಟಿದ್ದು ಹೂವು ಹಾಗೆ ಒಣಗಕ್ಕೆ ಬಿಡಬೇಕು ಅಂತಾರೆ, ಚೆನ್ನಾಗಿ ಬರುತ್ತೆ ಅಂತ, ಅದಕ್ಕೆ ಹಾಗೆ ಬಿಟ್ಟಿದ್ದೀನಿ. ಹಾಯ್ ಹೇಳು. ಹಾಯ್. ನಿನ್ನ ಬರ್ತಡೆಗೆ ಏನು ಸರ್ಪ್ರೈಸ್ ಸಿಗಲಿಲ್ಲ. ಇವನ್ನ ಏನಾಯ್ತು ಗೊತ್ತಾ, ಅಂಗಡಿ ಹತ್ರ ಏನಾದ್ರು ತೊಗೊಳ್ಳೋಣ ಅಂತ ಇವನ್ನ ವಾಪಸ್ ಕಳಿಸ್ದೆ, ಆ್ಯಕ್ಚುಲಿ ಏನು ಸಿಗಲಿಲ್ಲ ಅಲ್ಲಿ. ಸಾರಿ ಜಯಂತ್, ಅಡ್ವಾನ್ಸ್ ಹ್ಯಾಪಿ ಬರ್ಡೇ ಕಣೋ, ಬಿಡ ಆಯಿತು, ಹೋಗು ಹೋಗು. ಏನು ನಾನು ಹೀಗೆ ಸಡನ್ನಾಗಿ ಬರೋದು, ಇವನು ಏನು ಮಾತಾಡೋಕ್ಕೂ ಭಯ ಆಗುತ್ತೆ, ಅದಕ್ಕೆ ನಾನು ಟೆರಸ್ ಮೇಲೆ ಬರ್ತೀನಿ. ಟೆರಸ್ ಮೇಲೆ ಬಂದರೆ ಇನ್ನೂ ಭಯ ಆಗುತ್ತೆ ಗೊತ್ತಾ. ಏ, ನಾನು ಹೊಸ ಹೇರ್ ಕಟ್ ಮಾಡ್ತಿದ್ದೀನಿ, ಹೇಗಿದ್ದೀನಿ ಅಂತ ಹೇಳಿ. ಓಕೆನ, ಚೆನ್ನಾಗಿದೆ ಅಲ್ಲ. ಸೊ ಯಾ, ಟೆರಸ್ ಮೇಲೆ ಬಂದಿದ್ದೀನಿ ಈಗ. ಸೊ ಯಾ, ಅವನಿಗೆ ಇಷ್ಟು ಹಿಂಟ್ ಸಿಕ್ಕರೂ ಸಾಕು, ಎಲ್ಲ ಕಂಡಿಡಿತಾನೆ. ಸೊ ಅದಕ್ಕೆ ನಾನು ಏನು ಮಾಡಿದ್ದೀನಿ ಗೊತ್ತಾ, ಏನೂ ಸಿಕ್ಕಿಲ್ಲ, ತರಕ್ಕೆ ಕಣೆ ಹೋಗಿದ್ದು, ಆದರೆ ಏನೂ ಸಿಕ್ಕಿಲ್ಲ ಅಂತ ಹೇಳಿದ್ದೀನಿ. ಹಾಗೆ ಇರಲಿ, ಮೇಂಟೈನ್ ಆಗಲಿ, ಆಮೇಲೆ ಅವನಿಗೆ ಸರ್ಪ್ರೈಸ್ ಕೊಟ್ಟಾಗ ಎಷ್ಟು ಖುಷಿಯಾಗುತ್ತಲ್ಲ. ಆ್ಯಕ್ಚುಲಿ ಏನು ಗೊತ್ತಾ, ಅವ್ನ ಬರ್ಡೇ ಅವ್ನು ಫಸ್ಟ್ ಇಯರ್ ಇದ್ದಾಗ ಮಾಡಿದ್ದಂತಷ್ಟೇ, ಆಮೇಲೆ ಏನೋ ಮಾಡಿಲ್ವಂತೆ. ಗೂಗಲಲ್ಲಿ ಅದೇನೋ ಅವರು ಹೆಸರು ಬರೆದಿರ್ತಾರ, ಕೇಕ್ ಕಟ್ ಮಾಡಬಾರ್ದು, ಬರ್ಡೇ ಸಕ್ ನೈಫ್ ಹಿಡಿಬಾರ್ದು ಅಂತ ಏನೋ ರೂಮರ್ಸ್ ಓದಿದ್ರಂತೆ, ಅದನ್ನೇ ನಿಜ ಅಂದ್ಕೊಂಡಿದ್ದಾರೆ. ಸೊ ಯಾ, ಈ ಸತಿ ತುಂಬ ಫೋರ್ಸ್ ಮಾಡಿ ಮಾಡಿ ಪಾರ್ಟಿಗೆ ಒಪ್ಪಿಸಿದ್ದೀನಿ. ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂದರು ನನ್ನೇ ಹೋಗಲಿ, ನನ್ನೇ ಬೈರಿ, ಯಾಕಂದರೆ ಫುಲ್ ಪ್ಲ್ಯಾನಿಂಗ್ ನಂದೇ. ಈಗ ನಿನ್ನೆ ತಾನೇ ಅಜ್ಜಿ ತಿಥಿ ಆಯಿತು, ಫುಲ್ಲು ಓ ಮೈ ಗಾಡ್ ಸ್ಟ್ರೆಸ್ಗೆ ಅಷ್ಟು ಸುಸ್ತಾಗಿ ಸುಸ್ತಾಗಿ ಇವತ್ತು ಮಧ್ಯಾಹ್ನ 3 ಗಂಟೆಗೆ ಎದ್ದಿದ್ದೀನಿ. ಅವ್ರ ಕರ್ಫ್ಯೂ ಬರೀ 8 ಗಂಟೆಯಿಂದ. ಸೊ ಅದಕ್ಕೆ ನಾನು ಇವಾಗಲೇ ಹೋಗಿ ಎಲ್ಲ ತಂದುಬಿಟ್ಟೆ. ಇನ್ನು ಆಮೇಲೆ ನಂಗೆ ಟೈಮು ಸಿಗೋಲ್ಲ, ಈಚೆ ಹೋಗೋಕೆ ಹೋಗೋಲ್ಲ. ಬ್ಯೂಟಿಫುಲ್ ಸನ್ಸೆಟ್ ಎಲ್ಲ ನೋಡಿ, ಹೇಗೋ ಹೀಗೆ ಫೋಟೋ ಹಿಡಿತಾರಪ್ಪ, ನಮ್ಗೆ ಅದೆಲ್ಲ ಬರೋಲ್ಲ, ಇನ್ನೂ ಟೈಮ್ ಇದೆ ಅದೆಲ್ಲ ಕಲಿಯೋಕ್ಕೆ. ಸೊ ಯಾ, ಕೆಳಗೆ ಹೋಗ್ತೀನಿ, ಅವನು ಇದೇ ಥರ ಇರಲಿ. ಓಕೆ, ಒಟ್ಟಿಗೆ ನಾನು ನಾಳೆನೇ ಸಿಗ್ತೀನಿ ಆಯಿತಾ. ಇಲ್ಲ, ಇವಾಗ ಅವ್ನು ಹೊರಗಡೆ ಹೋಗ್ತಿಲ್ಲನೆ ಅಮ್ಮ ಜೊತೆ. ನಾನೇನು ತೊಗೊಂಡಿದ್ದೀನಿ ಅವ್ನಿಗೆ ತೋರಿಸ್ತೀನಿ. ಓಕೆನ, ಗಿಫ್ಟ್ಸ್ ಮಾತ್ರ ನಾಳೆ ಅವ್ನು ಓಪನ್ ಮಾಡಿದಾಗ ಗೊತ್ತಾಗೋದು. ಅದು ಬಿಟ್ಟು ಏನು ತೊಗೊಂಡಿದ್ದೀನಿ ಈಗ ತೋರಿಸ್ತೀನಿ, ನಾಳೆ ಡೆಕೋರೇಷನ್ ಎಲ್ಲ ಜೊತೆ ಇರಿ. ಓಕೆನ, ಬಾಯ್. ಫ್ರೆಂಡ್ಸ್ ಎಲ್ಲರೂ ಜಯಂತ್ ಹ್ಯಾಪಿ ಬರ್ಡೇ ಹೇಳಿ, ಇವತ್ತು ಅವ್ನ ಬರ್ಡೇ. ಥ್ಯಾಂಕ್ಸ್ ಹೇಳು ನೀನು. ಥ್ಯಾಂಕ್ಸ್ ಗಾಯ್ಸ್. ಪಾಪ ಅವ್ನ ಬರ್ಡೇ ಸೆಲೆಬ್ರೇಟು ಮಾಡೋಕ್ಕಾಗ್ತಿಲ್ಲ, ಅದೇ ಬೇಜಾರು. ಅವ್ರ ಅಮ್ಮಯಿಂದಾನೆ, ನನ್ನಿಂದ ಅಲ್ಲ. ನಾನೆಲ್ಲ ಪ್ಲ್ಯಾನ್ ಮಾಡಿದ್ದೆ, ಅವ್ರ ಅಮ್ಮನೇ ಬೇಡ ಅಂದಿದ್ದೆ. ಕೇಳಿಬೇಕಾರೆ
ಹೇಳಪ್ಪ ಏನ್ ರೀಸನ್ ಅಂತ. ನಂಗೆ ಗೊತ್ತಾ ನಿಂಗೆ ಗೊತ್ತಾ? ಓಕೆ ಗೈಸ್, ಇನ್ಮೇಲೆ ಜೈನ್ ಬ್ಲಾಗಲ್ಲಿ ಬರಲ್ವಂತೆ. ಹೇಳು ಮತ್ತೆ. ನಂಗೆ ಗೊತ್ತಿಲ್ಲ, ನಿಂಗೆ ತಾನೇ ಗೊತ್ತಿರೋದು ಹೇಳು. ಅವರಮ್ಮ ಅದೇ ನಾನು ನಿನ್ನೆ ಹೇಳಿದ್ನಲ್ಲ, ಆ ಥರ ಏನೋ ಕೇಕ್ ಕಟ್ ಮಾಡಬಾರ್ದು ಅಂತ ಏನೋ ಹೇಳಿದ್ರು ಅಂತ ಇವನೇ ಅವ್ರ ತಲೆಯಲ್ಲಿ ತುಂಬಿರ್ತಾನೆ. ಏನೋ ಪ್ಲ್ಯಾನ್ ಮಾಡಿದ್ದೆ ನಾನೆಲ್ಲ, ಬಟ್ ಅವರಮ್ಮ ಬೇಡ ಅಂದ್ರೆ ನಾನೇನು ಮಾಡಲಿ? ಹಂಗೂ ಸರ್ಪ್ರೈಸ್ ಆಗಿ ಮಾಡೋಣ ಅಂತ ಅಂಗಡಿಗೆ ಹೋಗಿದ್ದೆ. ಹಂಗೆ ಎಲ್ಲ ಬ್ಲಾಗ್ ಮಾಡಿ, ನಿಮಗೆಲ್ಲ ಗೊತ್ತಿಲ್ಲ ನಾನು ಬ್ಲಾಗಲ್ಲಿ ನಿನ್ನೇನೆ ಹೇಳಿದ್ನಲ್ಲ. ಹೋಗ್ಲಿ ಬಿಡೋ, ಈ ವರ್ಷ ಆಗಿಲ್ಲ, ನಾನು ನೆಕ್ಸ್ಟ್ ವರ್ಷ ಮಾಡೋಣ. ಅಷ್ಟೇ ತನಕ ಕಾಯ್ಬೇಕಾ? ಬೇಡಕೋ, ನೆಕ್ಸ್ಟ್ ವರ್ಷ ಲಾಕ್ಡೌನ್ ಆಗಿಲ್ಲ ಅಂದರೆ ಸಾಕು ಅಂತ. ನೆಕ್ಸ್ಟ್ ವರ್ಷ ಏನು ವೈರಸ್ ಬರುತ್ತೋ? ಹೋಗ್ಲಿ ಬಿಡು, ಒಂದು ಸೆಕೆಂಡ್ ಎಲ್ಲರೂ ವಿಶ್ ಮಾಡಿಬಿಡಿ ಆಯ್ತಾ ಅವನಿಗೆ. ಪಾಪ ಜಯಂತ್, ಪಾಪ ಅವ್ರಿಗಾದ್ರೂ ಥ್ಯಾಂಕ್ಸ್ ಹೇಳ್ಬಿಡು. ಥ್ಯಾಂಕ್ಸ್ ಗಾಯ್ಸ್. ಯಾರು ವಿಷಯ ಮಾಡಿಲ್ಲ ಅಂತ ಅನ್ನೋಕ್ಕಾಗಲ್ಲ, ಮಾಡಿರ್ತಾರೆ. ಅಷ್ಟೇ ಬರ್ಡೇ ಪಾರ್ಟಿ ಮುಗೀತಾವನಿ, ಏನೋ ದೊಡ್ಡದಾಗ ಸರ್ಪ್ರೈಸ್ ಆಗ್ತಾನೆ ಅಂದ್ರೆ ಏನೋ ಆಗ್ಲಿಲ್ಲ. ಒಟ್ಟಲ್ಲಿ ಖುಷಿ ಆಯ್ತಾ ಇಲ್ವಾ? ಆಯ್ತು. ನಿನ್ ಗಿಫ್ಟ್ ತಂದು ತೋರ್ಸು. ಹಂಗು ಹಿಂಗು ಮುಗೀತು ಡೆಕೋರೇಷನ್ಸ್ ಎಲ್ಲ. ಈಗ ಲೆಕ್ಕ ನೋಡ್ರಿ, ಇವತ್ತು ಆಗ್ತೋ ಇಲ್ವಾ ಅನ್ಕೊಂಬಿಟ್ಟಿದ್ದೆ. ನಂಗೂ ಹುಷಾರಿಲ್ಲ, ಅಮ್ಮಂಗೂ ಹುಷಾರಿಲ್ಲ, ಇನ್ನೆಂಗೆ ಮಾಡೋದು ಅಂತ. ಹಂಗು ಹಿಂಗು ಧೈರ್ಯ ಮಾಡ್ಕೊನಿಗೂ ಮಾಡಿದ್ದಾಯ್ತು. ಬೇಗ ಬರೋ, ನಾನು ಅವ್ನಿಗೆ ಏನು ಗಿಫ್ಟ್ ಕೊಡ್ಬೇಕು ಯೋಚನೆ ಮಾಡಿ ಮಾಡಿ ಕೊನೆಗೆ ಇದ್ಕೊಟ್ಟಿದ್ದಾಯ್ತು. ಅವ್ನ ಬರ್ಡೇ ಕೇಕ್ ನೋಡಿ ಶೇಪಲ್ಲಿ ಕಟ್ ಮಾಡಿಟ್ಟಿದ್ದಾರೆ.
ಬರ್ತೀನಿ ಬರ್ತೀನಿ ಅಂತಾನೆ ಹೋಗ್ತಿದ್ದಾನೆ. ಈ ಬಲೂನು ಬರ್ಡೇ ಪಾರ್ಟೀಸ್ ಮುಗಿದ್ಮೇಲೆ ಇಟ್ಕೊಂಡು ಆಟ ಆಡೋಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ಲ. ಎಲ್ಲೋದ ಇವನು ತಂದ ಅರ್ಧ ಗಂಟೆಗೆ ಬಿಟ್ಟು ಏನು ಕೊಟ್ಟಿದ್ದೀನಿ ಅಂತ ತೋರಿಸು ಬೇಗ. ಕಾಟ್ರೇಜ್ ಪೆನ್ನು ಯಾರ ಕಡೆಯಿಂದ? ನಿಮ್ಮ ಕಡೆಯಿಂದ. ಆ ಸಾರಿ ಆಂಟಿ ಕಡೆಯಿಂದ, ಇದು ಅಕ್ಕನ ಕಡೆಯಿಂದ. ಏನದು? ನನಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಏನೋ ಮ್ಯಾಕ್ಸ್ ತಂದ್ರು, ನಮಗೂ ಮ್ಯಾಕ್ಸ್ಗೂ ಆಗಲ್ಲ ಅದಕ್ಕೆ ತಂದೆ. ಎಷ್ಟು ಬೇಗ ಎಲ್ಲ ಮುಗ್ದು ಹೋಯ್ತಲ್ಲ ಜಯಂತ, ಎಷ್ಟು ಬೇಗ ಎಲ್ಲ ಮುಗ್ದು ಹೋಯ್ತಲ್ಲ. ಈ ಬಲೂನ್ಸ್ ಹೊಡೆದ್ರೆ ಬೇಗ ಬರುತ್ತೆ. ಸೋಯಾ ಬಾರೋ. ಬಿದ್ದೋಯ್ತು ಹಾರ್ಟ್, ಬಿದ್ದೋಯ್ತು ಹಾರ್ಟ್, ಬಿದ್ದೋಯ್ತು ಜಯಂತ್ ನಿನ್ನ ಹಾರ್ಟ್ ಬಿದ್ದೋಯ್ತು. ಇದಾಗಿತ್ತು ಜಯಂತನ ಸರ್ಪ್ರೈಸ್ ಬರ್ಡೇ ಸೆಲೆಬ್ರೇಷನ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್ ಆ್ಯಂಡ್ ಕಾಮೆಂಟ್. ಕೆಳಕೊಂಡು ರೆಡ್ ಕಲರ್ ಬಟನ್ ಕ್ಲಿಕ್ ಮಾಡಿ, ಒಂದು ಮ್ಯಾಜಿಕ್ ಆಗುತ್ತೆ. ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಬಾಯ್.